ಹಾಯ್, ನಮಸ್ತೆ ಎಲ್ಲರಿಗೂ. ಏನು ವೇಟ್ ಮಾಡ್ತಾಯಿದ್ರು ಆರ್ ಆರ್ ಬಿಗೋಸ್ಕರ, ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್. ಇವತ್ತು ಒಂದು ನೋಟಿಫಿಕೇಷನ್ ಆಗಿದೆ ಆರ್ ಆರ್ ಬಿಯಲ್ಲಿ, ತುಂಬ ಪೋಸ್ಟ್ಗಳಿದ್ದಾವೆ ಮತ್ತು ಒಳ್ಳೆ ಪೋಸ್ಟ್ಗಳು ಕೂಡ ಇದ್ದಾವೆ ಇಲ್ಲಿ, ಕ್ಲರ್ಕು ಅದೆಲ್ಲ. ಸೊ ನೋಡೋಣ ಏನಿದೆ ಅಂತ. ಅಪ್ಲಿಕೇಷನ್ನು 20-21 ಸ್ಟಾರ್ಟ್ ಆಯಿತು. ಲಾಸ್ಟ್ 10-21 ಲಾಸ್ಟ್ ಡೇಟ್ ಇದೆ, 23 ಪೇಮೆಂಟ್ ಲಾಸ್ಟ್ ಡೇಟ್ ಇದೆ. ನೋಡೋಣ ಪೋಸ್ಟ್ ಏನಿದೆ ಅಂತಂದರೆ, ಕಮರ್ಷಿಯಲ್ ಕಮ್ ಟಿಕೆಟ್ ಕ್ಲರ್ಕು, ಅಕೌಂಟ್ ಕ್ಲರ್ಕ್ ಕಮ್ ಟೈಪಿಸ್ಟು, ಕ್ರೇನ್ ಕ್ಲರ್ಕು, ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಅಂತ 4 ಪೋಸ್ಟ್ ಇದ್ದಾವೆ ಇಲ್ಲಿ. ಸೊ ಜಾಸ್ತಿ ಪೋಸ್ಟ್ಸ್ ಇದ್ದಾವೆ ಇಲ್ಲಿ, ಅಷ್ಟೇನು ಕಡಿಮೆ ಅಂತ ಅಲ್ಲ. ಕಮರ್ಷಿಯಲ್ ಕಮ್ ಟ್ಯಾಕ್ಸು 2000 ಇದೆ, ಅಕೌಂಟ್ ಕ್ಲರ್ಕು ಟೈಪಿಸ್ಟು 361 ಇದೆ, ಜೂನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟು 990 ಇದೆ, ಕ್ರೇನ್ ಕ್ಲರ್ಕು 72 ಇದೆ. ಸೊ ಟೋಟಲ್ 3445 ಪೋಸ್ಟ್ಸ್ ಇದ್ದಾವೆ ಇಲ್ಲಿ. PUC ಕ್ವಾಲಿಫಿಕೇಶನ್ PUC ಆರ್ 10+2, ಏಜ್ ಬಿಟ್ವೀನ್ 18-33 ಇದೆ ಏಜ್ ಲಿಮಿಟು, ಅದು ಆ್ಯಸ್ ಪರ್ 1/1/2025 ಅಲ್ಲಿಗೆ ಆಗಂಗಿದ್ರೆ ಎಲಿಜಿಬಲ್ ಆಗ್ತೀರಾ. ಆ್ಯಸ್ ಪರ್ ರಿಸರ್ವೇಷನ್ ಎಲ್ಲ ಹಳೆ ನೋಟಿಫಿಕೇಷನ್ ಇರೋ ಹಾಗೆ ಇದೆ, ಪೋಸ್ಟ್ ಇದ್ದಾವೆ. ಸೊ ಅಲ್ಲಿ ಕೆಲವೊಂದಷ್ಟು ಮೆಡಿಕಲ್ ಇದು ಕೊಟ್ಟಿದ್ದಾನೆ, ಮೆಡಿಕಲ್ ಸ್ಟ್ಯಾಂಡರ್ಡ್ ಕೊಟ್ಟಿದ್ದಾನೆ, B2, C2, C2, A3 ಅಂತ. ಸೊ ದೂರದೃಷ್ಟಿ ಸಮೀಪದೃಷ್ಟಿ ಅಂತ ಇರುತ್ತಲ್ಲ, ಸೊ ಅದ್ರ ಪ್ರಕಾರ ಏನಿರಬೇಕು ಅಂತ ಅದು ಇಲ್ಲಿ ಕೆಳಗಡೆ ಮೆನ್ಷನ್ ಮಾಡಿದ್ದಾರೆ. ಸೊ ಆ ಥರ ಇದ್ದರೆ ಎಲಿಜಿಬಲ್ ಆಗ್ತೀರ. ಇಲ್ಲಿದೆ ನೋಡಿ, ಎಸ್ ಏನಂತೆ, A3ಯಲ್ಲಿ ಡಿಸ್ಟೆಂಟ್ ವಿಷನ್ 6969 ವಿತ್ ಆರ್ ವಿತೌಟ್ ಗ್ಲಾಸ್, ಗ್ಲಾಸ್ ಇದ್ದರೂ ಓಕೆ ನಡೆಯುತ್ತಲ್ಲಿ. ನಿಯರ್ ವಿಜನ್ 0.6 ವಿತ್ ಆರ್ ವಿತೌಟ್ ಗ್ಲಾಸ್ ಓಕೆ, ಆ್ಯಂಡ್ ಮಸ್ಟ್ ಪಾಸ್ ಟೆಸ್ಟ್ ಕಲರ್ ವಿಜನ್ ಓಕೆ, ಬೈನಾಕ್ಯುಲರ್ ನೈಟ್ ವಿಜನ್ ಆ್ಯಂಡ್ ಮೈಪಿಕ್ ವಿಜನ್ ಇದ್ರ ಕಂಪಲ್ಸರಿ ಪಾಸ್ ಆಗಬೇಕು ಅಂತ ಹೇಳ್ತಾರೆ. ಸೇಮ್ ಇದೆ ಎಲ್ಲದರಲ್ಲೂ, ಸ್ವಲ್ಪ ಕಡಿಮೆ ಇದೆ, 6.9 ಇದೆ, 6.9, 6.12 ಇದೆ ವಿತ್ ಆರ್ ವಿತೌಟ್ ಗ್ಲಾಸ್ ಇದೆ. B2ಅಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ, ಡಿಸ್ಟೆನ್ಸ್ 6.12, ನೀಲ್ ವಿತ್ ಆರ್ ವಿತೌಟ್ ಗ್ಲಾಸ್, ವಿತೌಟ್ ಗ್ಲಾಸ್, ವಿತ್ ಗ್ಲಾಸ್ ಇದ್ರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಸೊ ಹೀಗಾಗಿ ಜಾಸ್ತಿ ಪೋಸ್ಟ್ ಇದ್ದಾವೆ, ಟ್ರೈ ಮಾಡಿ, ಒಳ್ಳೆಯದಾಗಲಿ. ಥ್ಯಾಂಕ್ ಯು.